ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಅರಗಿನಂತೆ ಬೆಳೆದ ಪುರುಷನ ಮನುಷ್ಯಳಿವ ಯೌವನದ ಪ್ರಾಯವತ್ತು ಪಾಪಿ ನಿಂತಿದ್ದಾಳೆ ಆರಣ ದೇವನ ತಂಗಿ ಸುಕನ್ಯಾ. ಮೊನ್ನೆ ಜೀಪಿನಲ್ಲಿ ಕಾಲೇಜಿಗೆ ಹೋಗುವಾಗ ಟ್ರಾಫಿಕ್ ಸ್ಟಾಪಿನಲ್ಲಿ ಎಂದು ನಿನ್ನನ್ನು ನೋಡಿದೆ. ನಿನ್ನ ಮೇಲೆ ಕಣ್ಣಿಟ್ಟ ಕಾರ್ಯವನ್ನು ಕೈಗೂಡಿ ನನ್ನ ಮಡದ ಬೇಕಂತೆ ನಿನ್ನ ಶೀಲ ಎಂಬುದನ್ನು ಕಲಿಕಿಸಿ ನಿನ್ನ ಶ್ರೀಲಿಂಗದ ಅಧಿಪತಿ ನಾನಾಗದಿದ್ದರೆ ಹೆಸರು ಗಂಡದೆಯ ಬಂಡ ಸರ್ದಾರ್ ಸಮರ್ಥನೆ ಅಲ್ಲ. ಇಂದು ಶನಿವಾರ ಶ್ರೀರಂಗನಾಥನ ದರ್ಶನಕ್ಕೆ ಬರುವ ಸುಕನ್ಯಾ ಇಷ್ಟರಲ್ಲಿ ಬಂದರೂ ಬರಬಹುದು, ಬರಲಿ. ನನ್ನನ್ನು ನಿಲ್ಲಿಸಿದ ತಾವ್ಯಾರು? ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಿಮ್ಮಂತ ಎಲ್ಲ ಶ್ರೀಮಂತ ಕುಮಾರರಿಗೆ ಗೊತ್ತು ಇವನು ಸಮರ್ಥ ಎನ್ನುವುದು. ನೀವ ನಮ್ಮ ಅಣ್ಣನ ಸ್ನೇಹಿತ ಸಮರ್ಥ್. ಸರಿ, ಸಮರ್ಥನೆ ಅಷ್ಟೇ ಸುಕನ್ಯ. ಈ ಪೃಥ್ವಿಯನ್ನೇ ಬಳಿ ಆಟ ಆಡಿಸುವ ಸರ್ದಾರ್ ಸಮರ್ಥ್. ಅಂದ್ರೆ ನಿಮ್ ಮಾತಿನ ಅರ್ಥ ಗಂಡನಿಲ್ಲದೆ ಕೈಯೋಳಂತೆ ತಿರುಗಾಡುತ್ತಿರುವುದು ನಿನಗೆ ಗಂಡನ ಆಗಬೇಕೆಂದು ನಿನ್ನಂತ ಬಂಡನನ್ನು ಗಂಡನಾಗಿ ಮಾಡಿಕೊಳ್ಳು. ನಾನೇನು ಅವೇವೇಕಿ ಹೆಣ್ಣಲ್ಲ. ನಿನಗೆ ಮರ್ಯಾದೆಯಿಂದ ಹೇಳ್ತೀನಿ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುಕನ್ಯಾ. ಕಾರುಣ್ಯ ಪಥದಲ್ಲಿ ಒಮ್ಮೆ ತುಳುಕಾಡುತ್ತಿರುವ ನನ್ನ ದೇಹದ ಒಂದೊಂದು ಅಂಗಾಂಗಗಳಿಗೆ ಕೆಟ್ಟು ನನ್ನ ಆಸೆ ಆಕಾಶವನ್ನು ಈರೇರಿಸಿಕೊಳ್ಳಲು ಬಂದಿದೆ ಸಾಗಿಸಿದ ಛಲಗಾರನಾಗಿ. ನೀನು ಛಲ ಸಾಧಿಸಿದ ಛಲಗಾರನಾಗಿ ನನ್ನ ಕೈ ಮುಟ್ಟಲು ಬಂದ್ರೆ ಅದೇ ರೀತಿ ಸೇಡು ತೀರಿಸಿಕೊಳ್ಳುವ ಗರತಿಯಾಗಿ ನಿನ್ನನ್ನು ಹರಕು ಚಪ್ಪಲಿಯಿಂದ ಹೊಡಿತಾರೆ ಈ ಸಮಾಜದ ಹೆಣ್ಣು ಮಕ್ಕಳು. ಎಚ್ಚರ! ಕೆಟ್ಟ ಸೋಳೆ ಕೈಯಲ್ಲಿ ಪೂಜಾ ಕಾಮರನ್ನು ಹಿಡಿದು ಧರತಿ ಗಂಗವನಂತೆ ನೀಗರಾಡುತ್ತಿರುವಂತ ಹೆಣ್ಣುಗಳ ಚರಿತ್ರೆಯನ್ನು ಗಂಡ ಮನೆ ಬಿಟ್ಟು ಹೊರಟು ಹೋದರೆ ಸಾಕು ತಲೆ ಮೇಗಿನ ಸೆರಗನ್ನು ಸೊಂಟಕ್ಕೆ ಸಿಗಿಸಿಕೊಂಡು ಸೋಗು ಮಾಡುವ ಸೋಗಲಿಸಿಲ್ಲ ಹಾಳ ಸಮಾಜದಲ್ಲಿ. ನನಗೆ ಮಕ್ಕಳಿಲ್ಲ, ಒಂದೇ ಪಾಠ ಗ್ಯಾರಂಟಿ ಎಂದು ಗೊತ್ತಿದ್ದು ಗಂಡನಿಗೆ ವಂಚಿಸಿ ಮಿಂಡೊಂದಿಗೆ ಗರ್ಭತೆ ಆಗಿ ಒಂದೇ ಪಟ್ಟಿಗೆ ಮಸಿಬಳ ಹೆಣ್ಣಿಗಷ್ಟಲ್ಲ ಈ ನಿನ್ನ ದುನಿಯಾದಲ್ಲಿ ಕೊನೆಗೆ ಸೋದರ ಮಾವನೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡು ಕೊನೆಗೆ ಅದೇ ಸೋದರ ಮಾವನಿಗೆ ಕೈ ಕೊಟ್ಟು ಮತ್ತೊಬ್ಬನ ಕೈ ಹಿಡಿದು ತಿರುಗುವ ಕೈ ಅಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅದನ್ನೆಲ್ಲ ಅರಿಯದೆ ತಾನು ಮದುವೆ ಮಾಡಿಕೊಳ್ಳೋ ನಿರುದ್ಯೋಗ ಗೊತ್ತಿತ್ತು. ಮದುವೆಗೆ ಒಪ್ಪಿಕೊಟ್ಟು ಮತ್ತೊಬ್ಬನ ನೌಕರಿಯ ಮದುವೆಯನ್ನು ಸರಿಯಾದ ಹೊಲಸೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅರಿಯದೆ ಐವೇಕಿ ನೀನಾಗದೆ ನಾನು ಕಟುಕ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತೀಯಲ್ಲ. ಮನೆಯಲ್ಲಿ ನಿನಗೆ ಯಾರು ಅಕ್ಕ ತಂಗಿರಿಲ್ವೇನೋ ಕಟುಕ? ಹುಚ್ಚನ ಇಂತೆ ಬಗಳಿದರೆ
ನಾನು ಏಕೆ ಮಾಡ್ರೆ ಗೊತ್ತೇ? ಯಾಕೆ? ಚಂಗಿ ಗುಲಾಬಿ ಅಂತ ನಿನ್ನ ಕೆನ್ನೆಗೆ ಮುದ್ದಿಸಿ ರಸಪುರಿಯ ಮಾವಿನಂತರ ನಿನ್ನ ದೇಹದ ಸುಖ ಸವಿದು ಇಂದ ಹೃದಯದ ರಾಜನಾಗಬೇಕೆನ್ನುವುದೇ ನನ್ನ ಆಸೆ. ನೀನು ಒಪ್ಪುವುದಾದರೆ ಹಣ ಅವರ ರಾಶಿಯನ್ನೇ ನಿನ್ನ ಎತ್ತರಕ್ಕೆ ಒಟ್ಟುವೆ. ಹೊಲಸು ಕತೆ. ಈ ನಿನ್ನ ಹಣ ವಜ್ರ ವೈಡೂರ್ಯ ನಾನು ಮೆಟ್ಟುವ ಹರಕು ಚಪ್ಪಲಿಯ ಸಮಾನ. ಗಂಡು ಹುಲಿಗಳ ಗಂಡು ಹಿಂಡು ಹುಲಿಗಳ ನಾಯಕರಾದ ಈ ಸಮರ್ಥನೆ ನಿನ್ನ ಕೊಡುವ ಮಾತೆ ಮುಗಿಯಿತು ನಿನ್ನ ಸೀಳದ ಕತೆ. ನರಸತ್ತನ ಮರ್ದ ನನ್ನ ಮಗಳೇ, ಬಿಟ್ಟು ಬಿಡು ಈ ಶ್ರೀಮಂತ ಹುಡುಗಿಯನ್ನು. ಬಡ ಬಿಕಾರಿ ನನ್ನ ಮಗನೇ, ನನ್ನ ಪ್ರೇಮದ ಸೊಲ್ಲಾಪದೇಶದಲ್ಲಿ ಅಡ್ಡ ಬರೋ ನಿನ್ನ ಅವಳೇ ತಿರುಕ ನನ್ನ ಮಗನೇ. ಈ ರಾಜ ವೀರರು ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಗಂಡು ಎನಿಸಿಕೊಂಡಿರುವ ಸರ್ದಾರ. ಸರ್ದಾರ ಬರೀ ಸರ್ದಾರ ಅಷ್ಟೇ ಅಲ್ಲ, ಈ ಭೂಮತಾಯಿಯ ಚೊಚ್ಚಲ ಮಗ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಭೂಮಿಯ ತಾಯಿಯ ಚೊಚ್ಚಲ ಮಗ. ಹೇ ಲಕ್ಷ್ಮಿ, ನಿನ್ನಂತ ಎಷ್ಟೋ ಜನ ಭೂಮಿಯ ತಾಯಿಯ ಚೊಚ್ಚಲ ಮಕ್ಕಳು ಕ್ಷಣದಲ್ಲೇ ಸಮಾಧಿ ಅವು ತೆಗೆದರೆ ಈಗ ಪುರುಷನ ಕೈಯಲ್ಲಿ ಸೋಂಬನೆ ಈ ಹಕ್ಕಿ ನನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗಲೇ. ಹೋಗಲು ಬಂದಿರಲೇ ಸೊಕ್ಕಿನ ಸುಳಿಯ ಮಗನೇ. ಇಂಥ ಹರಿಯದ ಹಕ್ಕಿಯನ್ನು ನಿನ್ನಂತ ಹದ್ದಿನ ಕೈಯನ್ನು ಬಿಟ್ಟುಕೊಟ್ಟು ಹೋಗಲು ಈ ಲಕ್ಷ್ಮಣ ಸೆಂಡನಲ್ಲ, ನಿಮ್ಮಂತವರ ದೇಹವನ್ನು ಹರಿದು ಬಿಸಿ ರಕ್ತವನ್ನು ಕುಡಿಸಿರುವ ಗಂಡದಿಯ ಗಂಡು ಮಗ. ಏ ಲಕ್ಷ್ಮಿಯ ಮಗ ನಾನೆಂದು ನೀನು ಸಕ್ಕಿನಿಂದ ಮೇಲೆ ಆಡಿದರೆ ಎದೆ ಮೇಲೆ ಕಾಲಿಟ್ಟು ನಿನ್ನ ನೆತ್ತಿಯ ನೆತ್ತರನ್ನು ಕುಡಿಬೇಕು ಮಗಳು ನಾನು ಎಚ್ಚರ. ಲೇ ಸಮರ್ಥ, ನೆತ್ತಿಯ ನೆತ್ತರವನ್ನು ಕುಡಿತೇನಂತ ಬಂದ ನಿಮ್ಮಂತ ನರ ರೂಪನ ರಕ್ತವನ್ನು ಕುಡಿದು ನಿಮ್ಮಂತ ಮಾಂಸದ ಮುದ್ದೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಹೆಸರು ನನ್ನ ಸೇಡಿನ ಕೆಂಡವನ್ನು ತೀರಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ವೀರ ಲಕ್ಷ್ಮಣನೇ ಅಲ್ಲ. ಸೇರಿನ ಕೆಂಡ ಲಕ್ಷ್ಮಿ, ಅದೇ ನಿನ್ನ ಹುಲಿ ಅರ್ಮಠವನ್ನು ನಿನ್ನ ತಂದೆ ತಾಯಿಗಳಿಗೊಂದು ಆ ಬಂಡ ಪುಂಡರಿ ತೋರಿಸಬೇಕಿತ್ತು ಮಗಳು. ನಿನ್ನ ಗಂಡಸ್ತನದ ಶೌರ್ಯ ಅರ್ಮಠವನ್ನು. ಲೇ ಸೊಕ್ಕಿನ ಸುಳಿಯ ಮಗನೇ ಸಮರ್ಥ, ಮತ್ತೊಮ್ಮೆ ಎತ್ತದಿರೋ ನನ್ನ ತಂದೆ ತಾಯಿನ ಕೊಂದ ಕಟುಕರ ಕೆಟ್ಟ ಹೆಸರನ್ನು. ಮತ್ತೆ ಎತ್ತಿದರೆ ಅವರಿಗಿಂತ ಮೊದಲೇ ನಿನ್ನ ಹಣ ಉರುಳಬೇಕಾಗುತ್ತದೆ. ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡವನ್ನು ಹೊಂದಿಸಿಕೊಳ್ಳಬೇಕಾಗುತ್ತದೆ. ಸೇಡಿನ ಕೆಂಡ ಲೇ ಲಕ್ಷ್ಮಿ, ಹಾಗೇಕೆ ನರಕೆತ್ತು ನಾಯಂತೆ ಎಗರಾಡುತ್ತಿರೋ ಮಗನೇ. ಈ ಎಗರಾಟ ಪುಂಡಾಟಿಗೆಯನ್ನು ನನ್ನ ಮುಂದೆ ನಡೆಯುವುದಿಲ್ಲ. ಸೋಮನೆ ಈ ಹಕ್ಕಿಯನ್ನು ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ರಣದೇವ, ಹೊರಟು ಹೋಗಲು ಬಂದಿಲ್ಲ ಸಮರ್ಥ. ಇಂಥ ಹರಿಯದ ಹಕ್ಕಿಯನ್ನು ನಿನ್ನ ಕೈಲಿ ಬಿಟ್ಟುಕೊಟ್ಟು ಹೋಗಲು ಲಕ್ಷ್ಮಣ ಏಡಿ ಅಲ್ಲ, ನಿಮ್ಮಂತ ನನ್ನ ರಾಕ್ಷಸರನ ರಕ್ತವನ್ನು ಕುಡಿದು ಗಂಡೆದೆಯ ಗಂಡು ಮಗ. ಗಂಡನೇ ಗಂಡ ಮಗ. ಏ ಲಕ್ಷ್ಮಣ, ಇಂದು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ದೊಡ್ಡ ಪುಂಡ ಪುರುಷನೆಂದು ತಿಳಿಬೇಡ ಮಗಳ. ಇದರ ಸೇಡಿನ ಪ್ರತಿಫಲ ಮುಂದೆ ಕೈರಸಿಸುತ್ತಿರುವ ಅನ್ನ ತೂಗಿದ ತೊಟ್ಟಿನ ನಾಟಕದಲ್ಲಿ ತೀರಿಸಿಕೊಳ್ಳದಿದ್ದಾರೆ ನನ್ನ ಹೆಸರು ಸರ್ದಾರ್ ಸಮರ್ಥನೆ ಅಲ್ಲ. ಬರ್ತೀನಿ ಮಗಳ. ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ.
ಹೋಗಲೇ ಸೊಕ್ಕಿನ ಕುಂಡಿ ಹೋಗು. ನಿಮ್ಮಂತವ್ರಿಗೆ ಹೆದರುವ ಗಂಡು ನಾನಲ್ಲ ಈ ಲಕ್ಷ್ಮಣ. ಓಹೋ, ನೀವ್ಯಾರು? ನೋಡಿ, ನಾನು ಶ್ರೀಮಂತ ಸುಕನ್ಯಾ ಅಂತ. ನೀವಾ? ನಾ ಇನ್ನ ಬರುತ್ತೇನೆ. ನಿಲ್ಲಿ ಲಕ್ಷ್ಮಣ್. ಯಾಕೆ? ನೋಡಿ, ಆ ಕಾಮುಕ ಸಮರ್ಥನಿಂದ ನನ್ನನ್ನು ಕಾಪಾಡಿದ ನಿಮ್ಗೆ ತುಂಬಾ ಧನ್ಯವಾದಗಳು. ಸುಕನ್ಯಾ, ಈ ಸಮಯದಲ್ಲಿ ಯಾರೋ ಮಾನವತಿ ತಕೊಂಡು ನಿನ್ಯಾರಾದರೂ ಕಾಪಾಡುತ್ತಿದ್ದರು. ಈ ನಿಮ್ಮ ಶಕ್ತಿ ಯುಕ್ತಿಯನ್ನ ನಾನು ಮನಸಾರಿ ಮೆಚ್ಕೊಂಡಿದ್ದೀನಿ. ಐ ಲವ್ ಯು ಲಕ್ಷ್ಮಣ್, ಐ ಲವ್ ಯು. ಸುಕನ್ಯಾ, ನೀನಾಡಿದ ಮಾತು ಸತ್ಯವೇ? ನೋಡಿ, ಇದು ನನ್ನ ಕುಲದೇವರ ಆಣೆಗೂ ಸತ್ಯ. ಸುಕನ್ಯಾ, ಆ ಶ್ರೀ ಲಕ್ಷ್ಮೀ ರಂಗನಾಥನ ಇಚ್ಛೆಯಂತೆ ಆಗಲಿ. ನಿಮ್ಮಂತ ಸರ್ದಾರ್ನನ್ನು ನನ್ನ ಪ್ರೇಮಿಯಾಗಿ ಪಡೆದಿದ್ದು ನಾನು ತುಂಬಾ ಭಾಗ್ಯವಂತಳು. You love me, Silambari, Silambari, Silambari. ಸೇಡಿಗೆ ಸೇಡೆಂಬ ಈ ಗಾಯಗೊಂಡಿರುವ ಕಟ ಸರ್ಪವನ್ನು ಎದುರು ಹಾಕಿಕೊಂಡು
ಮುತ್ತಿಗೆ ಜಿದ್ದು ಹಾಕಿ ಬಡಿದಬ್ಬಿಸಿದ ಆ ಕುಣ್ಯಗಳನ್ನು ಹೊತ್ತು ನಡೆಯುವಳಿ ಕಾಣಿಸುವುದೇ ಏ ರಣದೇವನ ರಕ್ತದ ಗೊರೆ. ಅದರಂತೆ ಶ್ರೀ ಲಕ್ಷ್ಮೀ ರಂಗನಾಥರ ಜಾತ್ರೆ ನಿಮಿತ್ತವಾಗಿ ಏರ್ಪಡ್ತಿರುವ ಜೋಡೆತ್ತಿನ ಚಕಡಿಯ ರೇಸಿನಲ್ಲಿ ನನ್ನ ಎತ್ತುಗಳನ್ನು ಸೋಲಿಸಿ ನನಗೆ ಅವಮಾನ ಮಾಡಿದನಲ್ಲ ಆ ಬಸವಂತನ ತಮ್ಮ ಲಕ್ಷ್ಮೀ ಲೇ ಮಗನ ಲಕ್ಷ್ಮೀ ಏ ವರ್ಷ ನೋಡುತ್ತಿರೋ ಜೋಡೆತ್ತಿನ ಚಕಡಿ ರೇಸಿನಲ್ಲಿ ನಿನ್ನ ಎತ್ತುಗಳನ್ನು ಸೋಲಿಸಿ ನಾನು ವಿಜಯದ ಬಾವುಟ ಹಾರಿಸಿ ಅದೇ ಆನಂದ ಆಗರದಿಂದ ಮಗನ ನಿನ್ನ ಅತ್ತಿಗೆ ಸುವರ್ಣ ಒತ್ತಿ ನನ್ನ ತೋಟದ ಮನೆಗೆ ತರಿಸಿ ಆಡುವ ಶೀಲ ಸೈದು ಅವಳ ಒಂದೊಂದು ಅಂಗಳಿಗೆ ಅರಸನ್ನ ಅಣ್ಣಾಕತ್ತಿದ್ದಾರೆ. ನನ್ನ ಹೆಸರೇ ರಣವಿಕ್ರಮ್ ರಣದೇವನೇ ಅಲ್ಲ. ಜಗವೇ ಒಂದು ರಣರಂಗ. ಊರಿನ ಧನಿಕರಿಗೆ ಬರಬೇಕು ಜೋಡೆತ್ತಿನ ಚಕಡಿಯ ರೈಸಿನ ಲಕ್ಷ್ಮಣ ಅಣ್ಣನಾದ ಬಸವಂತಪ್ಪ. ಅಷ್ಟು ದೊಡ್ಡ ಮಾತು ಏಕೆ ಧನಿಕರೇ? ನೀವು ತಿಳಿದುಕೊಂಡಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ. ಎಷ್ಟಾದರೂ ನಂದು ಎಂದಾದ ಬಡವರು ನಾವು. ಇರಲಿ ಬಸವಂತಪ್ಪ, ಬಹಳ ದಿವಸಕ್ಕೆ ಈ ರಣದೇವನ ಮನೆಗೆ ಬಂದಿಯಲ್ಲ, ಕಾರಣ ಏನಪ್ಪ? ಸ್ವಲ್ಪ ಹಣದ ಅವಶ್ಯಕತೆ ಇತ್ತು, ಅದಕ್ಕಾಗಿ ತಮ್ಮನ್ನು ಕೇಳಲು ಧನಿಕರೇ. ಈ ಸಮಯದಲ್ಲಿ ನಿನಗೆ ಏಕೆ ಹಣದ ಚಿಂತೆ ಬಸವಂತಪ್ಪ? ಹುಲಿ ಹಾಲು ಸಹ ನೀಡಬೇಕೆಂದರೆ ಹಾಲು ತಂದು ಕೊಡುವ ನಿನ್ನ ತಮ್ಮ ಲಕ್ಷ್ಮಣ ಇರುವಾಗ ನಿನಗೆ ಹಣದ ಚಿಂತೆ ಬಸವಂತ? ಹಾಗಲ್ಲ ಧನಿಕರೇ, ಈ ವರ್ಷ ಮಳಿರಾಯ ವಿಪರೀತಾಗಿ ಕೈಗೆ ಬಂದು ತುತ್ತು ಬಾಯಿಗೆ ಬರುವಂತಾಗಿದೆ. ಬೀಜ ಗೊಬ್ಬರದ ಖರ್ಚು ನನ್ನ ತಲೆ ಮೇಲೆ ಗುಡ್ಡದ ಎತ್ತರಕ್ಕೆ ಬೆಳೆದಿದೆ. ತಾವು ದಯಾಳಿಗಳಾದ ನೀವು 20,000 ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಬಸವಂತ, ನೀನು ಕಟಾವು ಮಾಡಿಸಿದ ಗೋವಿನ ಜ್ವಾಲ ಸುಲಿಸಿ ಹಾರಿದರೆ ಅಡತಿ ಅಂಗಡಿಯಲ್ಲಿ ಸಾಲ ತಿರುತ್ತದೆ. ಅದನ್ನೆಲ್ಲ ಬಿಟ್ಟು ಬಂದು ಸಾಲ ಕೊಡಿ ಅಂತ ಕೇಳ್ತೀಯಲ್ಲೋ ಹುಚ್ಚ. ಅಡತಿ ಅಂಗಡಿಯ ಸಾಲ ಅಷ್ಟೇ ಇಲ್ಲ ಧನಿಕರೇ. ಎಕರೆಗೆ 5,000ದಂತೆ 6 ಎಕರೆಗೆ 30,000 ಕೊಡಬೇಕು. ಕೊಡದಿದ್ದರೆ ನಮ್ಮ ಎತ್ತುಗಳನ್ನು ಕಟ್ಟಿ ಮುಟ್ಟಿಸಿಕೊಳ್ಳುತ್ತೇನೆ ಎಂದಿದ್ದಾರೆ ಆ ಹೊಲದ ಮಾಲೀಕರು. ಲೇ ಬಸವಂತ, ಬಡವರಿಗೆ ಯಾಕೆ ಬೇಕು ಹೆರಿಗೆ ಜಾತ್ರೆ? ಅಂತರದಲ್ಲಿ ಬೇರೆಯವರ ಹೊಲ ಮಾಡಿ ಮೈ ಮೇಲೆ ಕಲಿಕೊಂಡು ಸುಳಿಯುವುದು ಮಗನ. ನಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ಮಾಡಲಿ, ನಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಡಿ ಬದುಕ ಕಲಿಯೋ ಮೂರ್ಖ. ನಿಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕಿದರೆ ನಮ್ಮಂತ ಬಡವರ ಬಡತನ ನಿವಾರಣೆಯಾಗುವುದು ಯಾವಾಗ? ಈ ಸಮಾಜದಲ್ಲಿ ಮುಂದೆ ಬರುವುದು ಯಾವಾಗ ಧನಿಕರೇ? ಯಾವಾಗ? ನಿನ್ನ ಕಡು ಮತ್ತು ಎದುರು ಉತ್ತರಲೇ ಬಡ ಬಿಕಾರೆ. ಧನಿಕರೇ, ನೀವು ಬಿಕಾರಿ ಎಂದರೂ ಸರಿ, 2 ಹೊಡೆದರೂ ಸರಿ, ಆದರೆ ಹಣ ಮಾತ್ರ ಇಲ್ಲವೆನಬೇಡಿ. ನಿಮಗೆ ಕೈ ಮುಗಿದು ಆಯ್ತು ಬಸವಂತ, ನಾನು ಹಣ ಕೊಡ್ತೀನಿ, ಆದರೆ ನನ್ನೊಂದು ಕೆಲಸ ನೀನು ಮಾಡಿಕೊಡಬೇಕು. ಅದೇನಂತ ಹೇಳು ಧನಿಕರೇ? ಈ ಬಡವನೆಂದಾಗುವುದಾದರೆ ಖಂಡಿತ ನಡೆಸಿಕೊಡುತ್ತಾನೆ. ನೋಡು ಬಸವಂತ, ಈ ವರ್ಷ ನಡೆಯುತ್ತಿರುವ ಜೋಡೆತ್ತಿನ ಚಕಡಿ ರೈಸಿನಲ್ಲಿ ನಿನ್ನ ತಮ್ಮ ನಿಮ್ಮೆತ್ತುಗೆ ಭಾಗವಹಿಸಬಾರದು. ಅವನ ಭಾಗವಹಿಸಿದರೆ ನನಗೆ ಸೋಲು ಗ್ಯಾರಂಟಿ. ಆಯ್ತು ಧನಿಕರೇ,
ಈ ವರ್ಷ ನನ್ನ ತಮ್ಮನನ್ನು ಜೋಡು ಎತ್ತಿನ ರೇಸ್ಗೆ ಕಳಿಸುವುದಿಲ್ಲ. ಆದರೆ ರೈಸ್ಗೆ ಬರಬೇಡವೆಂದು ನೀನು ನಮ್ಮ ತಮ್ಮನ ಕಾಲು ಬಿದ್ದು ಬೇಡಿಕೊ. ಅಂದಾಗ ನನ್ನ ತಮ್ಮ ರೈಸ್ಗೆ ಬರುವುದನ್ನು ಬಿಡುತ್ತಾನೆ. ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಸೊಕ್ಕಿನ ಸೋಳ ಮಗನ, ನಾನು ನಿನ್ನ ತಮ್ಮನಿಗೆ ಕಾಲು ಬಿದ್ದು ಬೆಳ್ಕೊಳ್ಬೇಕೇ ಅನುಭವಿಸು ನನ್ನ ಮಗನ. ಲೇ ರುದ್ರನಾಗ, ಬೇಗ ಬರಲಿ ಹಾಲ್ಕ ನನ್ನ ಮಕ್ಕ. ಕಟ್ಲಿ ಆ ಮಗನ ಅಕ್ಕ ಅಂಬಕ್ಕ. ಅಪ್ಪನೇ ತನಿಯಣ, ಅಪ್ಪನೇ ಆಗಲಿ ತನಿಗಳೇ. ಬೇಗ ಕಟ್ಲಿ ಆ ಮಗನ ಅಕ್ಕ ಅಂಬಕ್ಕ. ಕಟ್ಟುತ್ತೇವೆ ತನಿಗಳೇ. ಕೇಳುತ್ತೇನೆ ಎರಡು ಕಣ್ಣುಗಳನ್ನು. ರೈತನ ಬಾಳು ಕಣ್ಣೀರಗೋಳು, ರೈತನ ಬಾಳು ಕಣ್ಣೀರಗೋಳು, ಜೀವನವಲ್ಲೆಂದು ಜೀವನವಲ್ಲೆಂದು ಕಣ್ಣೀರ ಹಾಳು, ರೈತನ ಬಾಳು. ಏನು ನಾನು ನಿನ್ನ ತಮ್ಮನಿಗೆ ಕಾಲಿಗೆ ಬಿದ್ದು ಬೀಳ್ಕೊಳ್ಬೇಕೆ ಅನುಭವಿಸು ನನ್ನ ಮಗನ. ಲೇ ರುದ್ರನಾಗ, ಅನ್ಯಾಯವಾಗಿ ನನ್ನ ಕಟ್ಟಿ ಹೊಡೆದ ಪುಣ್ಯತನ ತೋರಿಸೋದು ಪುಂಡರ ಕೆಲಸವಲ್ಲೇ ರಣದೇವ, ಇದು ಚಂಡರ ಕೆಲಸ. ಲೇ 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 ತುತ್ತು ಕುಳಿಗೂ ಗತಿ ಇಲ್ಲದ ತಿರುಕ ನನ್ನ ಮಗನೇ. ನನಗೆ ಲೇ ಹಚ್ಚಿ ಮಾತಾಡೋಲೇ ಆರಾಮ್ ಕರೋ. ಲೇ ರುದ್ರನಾಗ, ಬೇಗ ತಗೊಂಡ್ಬರ್ರಿ ಅಕ್ಕ, ಆಪಿದಾಗ ಸಾಬೇಕಿನ ಸಲಿಕೆನೋ. ರೈತನ ಬಾಳು ಕಣ್ಣೀರಗೋಳು, ರೈತನ ಬಾಳು ಕಣ್ಣೀರಗೋಳು. ದೀಪ ರೋಮುನ ಅತಿ ಪ್ರಕಾಶ ತೋರಿ ಹಾರಿದಂತೆ ನಿನಗೆ ಸಾವು ಸಮೀಪಿಸಿದೆ ಮಗನ. ನಿನ್ನಂತ ನರ ಪ್ರಾಣಿಗಳಿಗೆ ಮನಸ್ಸಿಗೆ ಬಂದಂತೆ ಮಾತನಾಡುತ್ತೆ. ಮುಗಿತು ಬಸ್ಯ ನಿನ್ನ ಜೀವನದ ಕತೆ. ಮರ್ಯಾದಿಂದ ನನ್ನನ್ನು ಬಿಟ್ಟು ನಿನ್ನ ಪ್ರಾಣ ಉಳಿಸಿಕೋ. ಇಲ್ಲದಿದ್ದರೆ ಈ ವಿಷಯ ನನ್ನ ತಮ್ಮ ಲಕ್ಷ್ಮಣನಿಗೆ ಗೊತ್ತಾದರೆ ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ಬಿಡಿಸಲು ಬಂದೇ ಬರುತ್ತಾನೆ ನನ್ನ ತಮ್ಮ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಹಿಂಡುಗಳ ಗಂಡ ಬಿಂಡದ ಈ ರಣದವರಿಗೆ ಅವನೇ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ನಿನ್ನ ತಮ್ಮನಲ್ಲಿ ಸೋಲು ತರ ರಕ್ತ ಅಡಗಿದರೆ ಬಂದು ತಡಲಿ ರಣಕಾಲ ರಣದೇವನಲು. ಈ ಜಗದಲ್ಲೆಲ್ಲ ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು. ರಣದೇವ ನಿಲ್ಲಿಸೋ ನಿನ್ನ ಸೂರತನದ ದಿಟ್ಟತನದ ಸೂರತನವನ್ನು. ಈ ರಣದೇವನ ರಣಕಾಳಿಯಲ್ಲಿ ಹಾರಿ ಬಂದ ನೀವೇ ಬಡವ ರಾಸ್ಕಲ್. ನಿಮ್ಮಂತ ಕಸ ಕಟ್ಟಿ ತಿನ್ನುವ ನನ್ನ ಹಂದಿ ನನ್ನ ಮಕ್ಕಳಿಗೆ ಒತ್ತು ಬುದ್ಧಿ ಕಳಿಸಲು ಬಂದರು ನಿನ್ನ ಪಾಲಿನ ಶತ್ರು.
ಶತ್ರು ಅಷ್ಟೇ ಅಲ್ಲ, ನಿಮ್ಮಂತ ಗುಂಡಾನನ ಮಕ್ಕಳನ್ನ ಚಂಡು ಕಡಿದು ರಕ್ತದ ಮಡವಿನಲ್ಲಿ ಮಲಗಿಸಿ ಕರಿಗೆ ಕಂಕಣ ಕಟ್ಟಿಸಿದ್ದನಾಗಿದ್ದ ಈ ಗುಂಡಾ ನಾಡಿನಲ್ಲಿ ಜನಿಸಿದ ಗಂಡೂಲಿ ಈ ವೀರ ಲಕ್ಷ್ಮಣ. ಲಕ್ಷ್ಮ ಗುಂಡನಲ್ಲಿ ಜನಿಸಿದ ನಾನೊಂದು ಮೆರೆದರು ನಿಮ್ಮಂತ ತಿರುಕರನ್ನು ತಿರುಪತಿ ತಿಮ್ಮಪ್ಪನ ಮುಂದೆ ಭಿಕ್ಷೆ ಬಿಡ. ಈ ಜಲದಂಕಮಲ ಈ ರಣದೇವನದು ನಿನ್ನ ಹೃದಯದಲ್ಲಿ ಬರೆದು ಬಚ್ಚಿಟ್ಕೊಳ್ಳಿ ಬಚ್ಚ. ಏ ರಣ ಹೇಳಿ ರಣದೇವ, ತಿರುಪತಿ ತಿಮ್ಮಪ್ಪನ ಗುಡಿಯ ಬಂದು ಕುಳಿತು ಭಿಕ್ಷೆ ಬೇಡಲು ಈ ಲಕ್ಷ್ಮಣ ರಣ ಹೇಳಿ ಅಲ್ಲ, ಕೊಪ್ಪಳ ಜಿಲ್ಲೆಯ ಸಾವಿರಾರು ಕಲಾವಿದರು ರಚಿಸಿದ ಸಾವಿರ ಹಳ್ಳಿಯ ಸರ್ದಾರ ಅರ್ಥಾತ್ ಹೊರಬ ಹಚ್ಚಿದ ಕುಂಕುಮ ಇಲ್ಲಿ ಅಂಡರವನ್ನಲ್ಲಿ ಓಡಿಸಿ ಅರ್ಜುನನ ಗಂಡನೆಯ ಪಡೆದು ಸಾವಿರ ಹಳ್ಳಿಯ ಸರ್ದಾರನೆಂದು ಅನಿಸಿಕೊಂಡಿರುವ ರಾಯಣ್ಣನಂತೆ ಹೆಣ್ಣು ಕುರಿ ಹಾಲು ಕುಡಿದು ಎಂಬಂತ ಶತ್ರುಗಳ ನೆತ್ತರ ಕುಡಿಯುತ್ತಲೇ ಹುಟ್ಟಿ ಬಂದಿದ್ದೇನೆ. ಸೋಲಿಲ್ಲದ ಲಕ್ಷ್ಮಣನಾಗಿ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಏ ಲಕ್ಷ್ಮ, ನಾನೊಂದು ಮೆರೆದವರು ನನ್ನ ಕಾಲು ಬೃತ್ತಿ ಬಳಸ್ತಿದ್ರಾಗ ಅಂತರದಲ್ಲಿ ಗಿಡದ ತಪ್ಪಲೆ ಲೇ ಮರ್ಯಾದೆ ನಿಲ್ಲಿಂದ ಹೊರಟು ಹೋಗಲೇ. ಹೊರಟು ಹೋಗಲ ಬಂದಿರಲೇ ರಣ ಹೇಳಿ ಎಂದು ನಮ್ಮ ಅಣ್ಣನ ಮೇಲೆ ಸೂರತನ ತೋರಿಸಿದ ನಿನ್ನ ಸೂರತನಕ್ಕೆ ಸವಾಲ ಆಗಿ ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಪ್ರತಿಕಾರವನ್ನು ತೀರಿಸಿಕೊಳ್ಳದಿದ್ದರೆ ಕಟುಕರು ಕುರಿ ಕಡದಂತೆ ಅಡ್ಡಡ್ಡಾಗಿ ಕಡೆದು ನಿನ್ನನ್ನು ಚೆಲ್ಲಬೇಕಾಗುತ್ತದೆ. ಹುಷಾರ್. ಕಟುಕರು ಕಡೆ ಕಡ್ತಾನೆ. ನಮ್ಮ ಊರಿನ ದ್ಯಾಮವ್ನ ಹರಿಕೆ ಕೊಲ್ಲದಂತೆ ಮಗನ ಇಲ್ಲೇ ನಿನ್ನ ಸಣ್ಣ ಕಡ್ದ ಇದ ಸ್ಥಳದಾಗ ನೀನು ಸಮಾಜ ಮಾಡ್ಬೇಕಂತೆ ಅಲ್ಲೋ ಯಾತ್ಸರಿಂದ ಮಾತಾಡಲಿ ಬಚ್ಚ ನನ್ನ ಮಗನ. ಲೇ ರಣದೇವ, ನಿನ್ನಂತ ಬಂಡರಿಗೆ ಬಗ್ಗುವ ದೇಹವಲ್ಲ ಈ ಗುಂಡಿಗೆ. ಬೇರೆ ಪರ್ವತ ನನ್ನ ಮೇಲೆ ಬಿದ್ದರು ಅದಕ್ಕೂ ಜಗ್ಗಲಾರದು ಈ ಜೋಡಿ ಗುಂಡಿಗೆ ಲಕ್ಷ್ಮಣ. ಜೋಡಿ ಗುಂಡಿಗೆ ಲೇ ಲಕ್ಷ್ಮ, ಜಿದ್ದಿಗೆ ತಕ್ಕ ಜಿದ್ದಿ ಹಾಕಿ ಬಡದ ಬಿಸಬೇಡ ಈ ಶ್ರೀಮಂತ ಹುಲೇನು. ಸೋಮನ ನಾನು ಹೇಳಿದಂತ ಕೇಳಿ ಮರ್ಯಾದೆ ನಿನ್ನ ಜೋಡಿ ಹತ್ತಿರ ಚಕಡಿ ರೈಸಿಗದೆ ನೀನು ಬರೋದೇ ಬಿಟ್ಟು ಬದುಕಿ ಬಚಾವಾಗು. ಇಲ್ಲವಾದರೆ ನನ್ನ ಕೈಲಿ ನಿನ್ನ ಆರುವುದು ನಿನ್ನ ಪ್ರಾಣ ಖಂಡಿತ. ಲೇ ರಣದೇವ, ಹೋದ ವರ್ಷ ಚಕ್ಕಡಿ ರೈಸಿನಲ್ಲಿ ನಿಮ್ಮ ಓಲಗಳಿಂದ ಕಳೆದ ನಮ್ಮ ಬಂಡಿಯ ಚೀಲಗಳನ್ನು ತೆಗೆಸಿದಾಗಲೇ ಅಂದುಕೊಂಡೆ ನಿನ್ನ ದೇಹದಲ್ಲಿ ಒಂದೊಂದು ತುಂಡು ತುಂಡಾಗಿ ಚೆಲ್ಲುತ್ತಿದ್ದೆ. ಏನೂ ತಿಳಿಯದೆ ನಮ್ಮಣ್ಣ ತಪ್ಪು ಮಾಡಿದರೆಂದು ತಿಳಿದು ನಿನ್ನನ್ನು ಸಮಾನ ಬಿಟ್ಟಿದ್ದೇನೆ. ನಮ್ಮಣ್ಣನು ನಿಂದು ಕಟ್ಟಿ ಹೊಡೆದಿದ್ದಕ್ಕೆ ಹೋಗಿತೋ ನಿನ್ನ ಸೂರತನ. ನಿಲ್ಲಿಸು ನಿನ್ನ ಕೋಪದ ಕೆಂಡವನ್ನು. ಇಂಥ ಸಮಾಜಘಾತಕರಿಗೆ ಆ ದೇವರ ಶಿಕ್ಷೆ ಕೊಡುತ್ತಾನೆ. ಬಿಟ್ಟು ಬಿಡೋಣನು. ರಣದೇವ, ಇಂದು ನಮ್ಮಣ್ಣನ ಮಾತಿಗೆ ನನ್ನನ್ನು ಬೆಲೆ ಕೊಟ್ಟು ಸುಮ್ಮನೆ ಬಿಟ್ಟಿದ್ದೇನೆ. ಇಂದು ನಮ್ಮಣ್ಣನ ಕಟ್ಟಿ ಹೊಡೆದೆಂದು ತಪ್ಪಾಯ್ತೆಂದು ನಮ್ಮಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಇಲ್ಲದಿದ್ದರೆ ಕಟುಕರ ಕುರಿ ಕಡದಂತೆ ನಿನ್ನನ್ನು ಕಡೆಯಬೇಕಾಗುತ್ತದೆ. ಎಚ್ಚರ.
ಏ ಹರಾಮ್ಕೋರ್ ನನ್ನ ಮಗನ, ಎಲ್ಲಕ್ಕೋ ನಿಂತಿದ್ರೆ ನಿನ್ನನ್ನು ಶೂಟ್ ಮಾಡಿ ಬೇಸಾಕಿ ಬಿಡ್ಬೇಕಾಗತ್ತ. ರಣದೇವ, ಈ ನಿನ್ನ ಜಿಜಿಬಿ ಪಿಸ್ತೂಲ್ನಿಂದ ಈ ರಣದೇವ ಈ ಲಕ್ಷ್ಮಣನ ಒಂದು ಕೂದಲು ಸಾಲಾಡಿಸಲು ಸಾಧ್ಯವಿಲ್ಲ. ಮರ್ಯಾದೆಯಿಂದ ತಲೆಗಿಳಿಸಿದರೆ ಸರಿ, ಇಲ್ಲದಿದ್ದರೆ ಅಡ್ಡಡ್ಡಾಗಿ ಕಡಿದು ಹೆಡಿಗೆ ತುಂಬಬೇಕಾಗುತ್ತದೆ. ಬಲು ಜೋಕೆ ಈ ಹೃದಯದ ಅಗ್ನಿ ಪರ್ವತದ ಲೇ ರಣದೇವ, ಈ ವರ್ಷ ನಡೆದಿರುವ ಚಕ್ಕಡಿ ರೈಸಿನಲ್ಲಿ ತಿಳಿಯಲಿ ನಿನ್ನ ಸೂರತನ. ಬಾಣ ಹೋಗೋಣ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ. ಹೋಗು ಹೋಗು ಲಕ್ಷ್ಮಿ, ನಿನಗೇನು ಗೊತ್ತು ಈ ರಣದೇವ ಬೂದಿ ಮುಚ್ಚಿದ ಕಂಡನ ಸಿಂಹ ರಾಜಕೀಯ ಕಲ ಸಾರಿಸಿದ ಗುಡ್ಡ ತಾಲೂಕಿನ ಕೆಲವಡಿಯ ಗ್ರಾಮಗಳ ಎತ್ತುಗಳನ್ನು ಕಳೆದುಕೊಂಡು ಅವರು ಕೇಳಿದಷ್ಟು ಹಣ ಕೊಟ್ಟ ಅಂದಾಗ ತಿಳಿತದ ಮಗನ, ಈ ರಣದೇವನ ಹಠ ತೊಟ್ಟ ಛಲವೀರ ಛಲದಂಕ ಬಲ ಈ ರಣ ವಿಕ್ರಮ್ ರಣದೇವನೇ ಅಲ್ಲ. ನೀ ನುಡಿದರೆ ಹೊನ್ನುಡಿಯನು ಮರು ನುಡಿಯುವ. ए लक्ष्मी, तेरा धमकी मेरे पास नहीं चला गया. ಎದುರಿಗೆ ಬರುವ ಈ ಶ್ರೀಮಂತ ಕುಮಾರ್ ಈ ಕಣ್ಣಿ ಕಾಣೋದಿಲ್ಲ. ಸ್ವಲ್ಪ ದೂರಕ್ಕೆ ಬಿಟ್ಟು ನಿಂತು ಕಲ್ತ್ಕೋ. ನೀನು ಶ್ರೀಮಂತ ಕುಮಾರಿ ಆದರು, ಮೈಸೂರು ಅರಮನೆ ಮಹಾರಾಣಿ ಆದರು. ಈ ರೋಡಿನಿಂದ ನಿಮ್ಮಪ್ಪಂದ ಈ ರೀತಿ ಮೈ ಮೇಲೆ ಕಬರ್ ಇಲ್ದೆ ಮಾತಾಡ್ತೀಯಲ್ಲ, ನಾಚಿಕೆ ಹೋಗೋದಿಲ್ವಾ ನಿನ್ನ ಜನ್ಮಕ್ಕೆ? ದಿನಕ್ಕೊಂದು ಊರು ತಿರುಗಿ ಕ್ಷಣಕ್ಕೊಂದು ಕೊಲೆ ಮಾಡಿ ಈ ರೌಡಿ ಗುಂಡಗಳ ಗುರು ಈ ಸಿಂಧೂರ. ನೀನು ಸಿಂಧೂರ್ನಾದ್ರೇನು ಸೂರ್ಯನಾದ್ರೇನು ನೋಡು, ನಿನಗೆ ಮರ್ಯಾದೆಯಿಂದ ಹೇಳ್ತೀನಿ, ಮೊದಲು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತಾಡೋದು ಕಲ್ತ್ಕೋ. ಗೌರವ ಮೈ ತುಂಬ ಕಸ ಕಡ್ಡಿ ತುಂಬಿಕೊಂಡು ತಾಸಿಗೊಂಥರ ಡ್ರೆಸ್ಸಿಗೊಂಥರ ಚಪ್ಪಲಿ ಹಾಕಿಕೊಂಡು ನಿನ್ನಂತ ಹಗನಿಗಿತ್ತರಿಗೆ ಈ ಸಿಂಧೂರ ಕೊಡುವ ಗೌರವ ಇಷ್ಟೇ. ನೀನ್ ಈ ರೀತಿ ಸೊಕ್ಕಿನಿಂದ ಮಾತಾಡಿದ್ರೆ ಆ ದೇವರು ನಿನಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಏ ಸುಕನ್ಯಾ, ಆ ದೇವರಿಲ್ಲ, ಈ ದೇವರಿಲ್ಲ, ಶ್ರೀ ಲಕ್ಷ್ಮೀ ರಂಗನಾಥ ಒಬ್ಬನೇ ದೇವರು. ನಿನಗೆ ಆ ದೇವರು ಶಿಕ್ಷೆ ಕೊಡ್ತಿದ್ರು ಆ ತಂದೆಯ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ನಿನ್ನ ಯಾವ ದೇವರು ನನ್ನ ಏನು ಮಾಡಲು ಸಾಧ್ಯವಿಲ್ಲ ಸುಕನ್ಯಾ. ನಿನಗೆ ಆ ದೇವರ ಶಿಕ್ಷೆ ಕೊಡ್ದಿದ್ರು ನಮ್ಮಂತ ಪತಿವ್ರತೆಯರ ಶಾಪ ನಿನಗೆ ತಟ್ಟೆ ತಟ್ಟುತ್ತದೆ. ಪತಿರ್ವತೆ ಸುಕನ್ಯಾ, ಇಲ್ಲಿ ಕೇಳು, ನಿನ್ನ ಪತಿರ್ವತೆ ಹುಡುಗಿಯರ ಸೊಬಗಿನ ಸೋಗಣ್ಣು.
ಕಡ್ಲಿ ಮಟ್ಟಿ ಕಾಶಿಬಾಯಿ ಕತೆ ಕೇಳಿ ತಿಳಿದುಕೋ. ಒಂದು ಸತಿ ಸ್ಟೇಷನ್ ಮಾಸ್ಟರ್ ಮಾತಿಗೆ ಮರಳಾಗದೆ ತನ್ನ ಹೆತ್ತ ಮಗನನ್ನು ತುಂಡು ತುಂಡಾಗಿ ಕತ್ತರಿಸಿದರು. ಅವಳ ಕೀಲ ಕಳೆದುಕೊಳ್ಳಲಿಲ್ಲ. ಅದೇ ರೀತಿ ನಿತ್ಯ ಹತ್ತೆ ನಿಗರ ಕಾಟ ಸಹಿಸಿಕೊಂಡು ಇಡೀ ರೆಡ್ಡಿ ಕುಲದ ಬಡತನವನ್ನೇ ಬಡತನದಿಂದ ನಿವಾರಣೆಗೊಳಿಸಲ್ಲ ಅವಳು ಹೇಮರೆಡ್ಡಿ ಮಲ್ಲಮ್ಮ. ಅವಳು ನಿಜವಾದ ಪತಿವ್ರತೆ. ಏ ಸಿಂಧೂರ, ನಾನು ಕೋಪಗೊಂಡು ನಿನ್ನ ಮೇಲೆ ಕೈ ಮಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಹೊರಟೋಗು ಇಲ್ಲಿಂದ. ಹೊರಟು ಹೋಗಲು ನಾನೇನು ನಿಮ್ಮಪ್ಪನ ಮನೆಗೆ ಬಂದಿಲ್ಲ ಸುಕನ್ಯಾ. ಸರ್ಪ ಹೆಡೆಬೆಚ್ಚಿ ನೆದರಚ್ಚಿ ನೋಡು ತನ್ನ ಶತ್ರುವನ್ನು. ಅಂದ್ರೆ ಆ ದೇವಾನು ದೇವತೆಗಳೇ ಹೆದರುವಷ್ಟು ಶೂರ ನಿರ್ವಯ ನೀನು. ಶೂರ ಏ ಸುಕನ್ಯಾ, ಶೂರ. ಏ ಸಿಂಧೂರ, ಬರೀ ನಮ್ಮ ಅಣ್ಣನ ಹೆಸರು ಕೇಳಿದ್ರೆ ಸಾಕು, ನಿನ್ನಂತ ಅದೆಷ್ಟೋ ಶೂರರು ಸಲಾಂ ಹೊಡಿತಾರೆ. ಅಂದಾಗ ನೀನ್ ಯಾವನು ಶೂರ ಸರ್ದಾರ? ಸಲಾಂ ವಾಲೇಕುಂ ಸಲಾಂ. ಲೇ ಸುಕನ್ಯಾ, ಶ್ರೀ ಮದನ್ ಕುಮಾರ್ ಕನವೆ ಸುಕನ್ಯಾ ಹಾಯ್. ಹಲೋ ಸಂತೋಷ್. ಈಗ ಬಂದಿಯಾ ಸುಕನ್ಯಾ? ಹೌದು, ತಾವ್ ಈ ಕಡೆ? ಹಾಗೇನಿಲ್ಲ, ಹಾಗೆ ವಾಕಿಂಗ್ ಅಂತ ಹೊರಟಿದ್ದೆ. ಹೌದು, ನಿಮ್ ಗೆಳೆಯ ಬರ್ಬೇಕಾಗಿತ್ತು, ಇನ್ನೂ ಬಂದೇ ಇಲ್ವಲ್ಲ? ಹಾಗೆ ಸುಮ್ಮನೆ ಹೊರಟಿದ್ದೆ. ಅಯ್ಯೋ, ಮೊನ್ನೆ ಅವರು ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಜೊತೆ ಜಗಳ ಮಾಡ್ಕೊಂಡು ಹೋಗಿದ್ದಾರೆ. ಯಾಕೆ ಅಂತ? ಅದೇ ಜೋಡೆತ್ತಿನ ಸಲುವಾಗಿ. ಅವರ ಅಣ್ಣ ಹಿರಿಯಣ್ಣ ಬಸವಂತಪ್ಪನಿರಲ್ವೇ? ನಮ್ಮ ಮನೆಗೆ ಮೊದಲು ಬಂದಿದ್ದೆ ಅವರಣ್ಣ. ಇರಲಿ ಸುಕನ್ಯಾ, ನೀನ್ ನಮ್ಮ ಗೆಳೆಯನ ಮನೆ ಕಡೆ ಏನಾದರೂ ಲಕ್ಷ್ಮಣನ್ನು ನೋಡಿದೀಯಾ? ಅಯ್ಯೋ ನೋಡಿ, ನೀವು ಅವರನ್ನ ಇಲ್ಲಿ ಕರೆಸಿ, ಮಿಕ್ಕಿದ್ದನ್ನ ನಾನು ನೋಡ್ಕೋತೀನಿ. ನೀವಿರುವಾಗ ನನ್ನ ಗೆಳೆಯನಿಗೆ ಲಕ್ಷ್ಮಣ್ಗೆ ಯಾವ ಕೊರತೆ ಇದೆ ಹೇಳು ಸುಕನ್ಯಾ? ಚೇಚೆ, ಹಾಗೇನಿಲ್ಲ, ಅವ್ರ ಜೊತೆ ಮಾತಾಡ್ಬೇಕು ಅಂತ ನನ್ನ ಮನಸ್ಸು ಹಾತೊರ್ತಾ ಇದೆ. ನೀವಿರುವಾಗ ನನ್ನ ಗೆಳೆಯನಿಗೆ ಯಾವ ಕೊರತೆ ಇದೆ ಹೇಳು ಸುಕನ್ಯಾ? ನೋಡಿ ಸಂತೋಷ್, ನನ್ನ ಗೆಳತಿ ಮಧುರ ನಿಮ್ಮನ್ನ ತುಂಬಾ ಕೇಳ್ತಾ ಇರ್ತಾಳೆ. ಬೇಕಾದ್ರೆ ಹೇಳಿ, ನಿಮ್ಮ ಪ್ರೀತಿಗೆ ನಾನು ಹೆಲ್ಪ್ ಮಾಡ್ತೀನಿ. ಪ್ರೀತಿ ಎಂಬ ದೀಪಕ್ಕೆ ಎಣ್ಣೆ ಹಚ್ಚಿ ದೀಪ ಹಚ್ಚಿ ನೀವು. ಬೇಡ ಸುಕನ್ಯಾ, ಬೇಡ. ನಾನು ಲವ್ ಮಾಡುವುದಕ್ಕೆ ಬಂದಿಲ್ಲ, ನಾನು ಇವಾಗ ಓದುವುದಕ್ಕೆ ಬಂದಿದ್ದೇನೆ. ನೋಡಿ, ಪ್ರೀತಿಯಲ್ಲಿ ಬಡತನ ಸಿರಿತನ ಅನ್ನೋದು ಏನೂ ಇರೋದಿಲ್ಲ. ನೀವು ಮನಸ್ಸು ಮಾಡಿ ಹೇಳಿದ್ರೆ ನಾನು ಒಪ್ಪಿಸ್ತೀನಿ. ಅವಳು ಶ್ರೀಮಂತನ ತಂಗಿ, ನಾನೊಬ್ಬ ಕಡು ಬಡವ, ಅವಳಿಗೆ ನನಗೆ ಎಲ್ಲಿ ಹೊಂದಾಣಿಕೆ ಆಗುತ್ತದೆ? ಪ್ರೀತಿಯಲ್ಲಿ ಸಿರಿತನ ಬಡತನ ಏನೂ ಇರೋದಿಲ್ಲ ಸಂತೋಷ್. ಮುಂದೆ ಓದು ಮುಗಿದ ನಂತರ ವಿಚಾರ ಮಾಡಿದ್ರಾಯ್ತು. ಹಾಗೆ ಮಾತಾಡುತ್ತಾ ಹೋಗೋಣ ಬನ್ನಿ. ಹಾಗಾದ್ರೆ ನಡೀರಿ, ಹೋಗೋಣ. ಜೀರಾ ಮಜ್ಜಿಗೆ ಅದು ಬರ್ರಿ, ಜೀರಾ ಮಜ್ಜಿಗೆ, ಪೆಪ್ಸಿ ಮಜ್ಜಿಗೆ ಎಲ್ಲ ಅದಾವ ಬರ್ರಿ. ಬರ್ರಿ ಪಟ ಪಟ ತಗೋಬರ್ರಿ. ಬರ್ರಿ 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 ಅಕ್ಕ ತಂಗಿಯರೇ, ಮಹಿಳೆಯರೇ, ಹೆಣ್ಣು ಮಕ್ಕಳೇ ಬರ್ರಿ. ನಿಮ್ಮ ಊರ್ ತನಕ ಬಂದದ್ರಿ. ಅಲ್ರಿ ಮನ್ ನಮ್ಮ ಪೌಡ್ರ್ ಮಾದೇವಕ್ಕ ಎರಡು ಜೀರಾ ಓದಾಳ, ಕೊಡೋ ರೊಕ್ಕ ಕೊಡೋದ್ರ ನಾಳೆ ಬಾ ನಾಡ್ದು ಬಂದಾಳ. ಅಲ್ಲಿ ರಗಳ ಕೇಳಕ್ ಅವ್ರ ಹೊಟ್ಟೆ ಮಾದ್ಲಿ ಹಚ್ಚಿ ಕೊಡ್ತೀನಿ ಹೋಯ್ತೆ ಅಂತಾಳ್ರಿ. ನಮ್ಮ ಕಟ್ಟಿ ಹುಚ್ಚೋಕಿದ್ದಳ್ರಿ. ಆಕಿನ ಕೇಳಿದ್ರೆ ಅಲ್ಲಿ ಮನ್ ಪೆಟ್ರೋಲ್ ಪಂಪ್ $5 ಬ್ಯಾಡ, ಈ ಕಡೆಗೆ 2 ಸೇರಿ ಚಜ್ಜರ್ ಆಯ್ತೀನಿ ಹೋಯ್ ಬಂದು. ಅಲ್ರಿ ನಮ್ಗೆ ಮಾಲ್ ಮಾರಿದ ಮರ್ಯಾದಾರ ಬ್ಯಾಡ್ರಿ, ತೀರಿ ಎಷ್ಟು ಕಟ್ಟುಟ್ಟಿದ್ರಾಗ್ಯಾವ್ರಿ ನಾವು. ಗಡಬಡ ಮಾಡಿ ಬಾರಣ ಹುಡುಗಿ ಹಾಡು ನಚಿನಿ ಪಾಣಿ, ಹಾಡು ನಚಿನಿ ಪಾಣಿ ಊರಗ ತುತನ ಚಿಮಣಿ, ಹಾಡು ನಚಿನಿ ಪಾಣಿ ಊರಗ ತುತನ ಚಿಮಣಿ. ಗಡಬಡ ಮಾಡಿ ಬಾರಣ ಹುಡುಗಿ ಹಾಡು ನಚಿನಿ ಪಾಣಿ, ಹಾಡು ನಚಿನಿ ಪಾಣಿ ಊರಗ ತುತನ ಚಿಮಣಿ, ಹಾಡು ನಚಿನಿ ಪಾಣಿ ಊರಗ ತುತನ ಚಿಮಣಿ.
ಹೊಸಮಾಲು ಹೊಸಮಾಲು ಇದು ರಂಬೆ ಮೇಲಕ್ಕೆ ವಂಶದ ಒಡನೆ ನೋಡು ಮಾಲು ಹೊಸಮಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ ಅಗೋದಮಗಿಲಿ ಬಿದ್ದು ನೋಡು ಮೂರ್ತಿ ಬ್ಯೂಟಿ ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ ಅಗೋದಮಗಿಲಿ ಬಿದ್ದು ನೋಡು ಮೂರ್ತಿ ಬ್ಯೂಟಿ ಗಡ್ಬಡಿಸಿ ನಾಣ ನೀರಿಗೆ ನಡೆದ್ರ ಗಡ್ಬಡಿಸಿ ನಾಣ ನೀರಿಗೆ ನಡೆದ್ರ ನೋಡ್ತಾನು ನಾಟಕ ಮಾವ ನನ್ನ ನೋಡ್ತಾನು ನಾಟಕ ಮಾವ ನೋಡ್ತಾನು ನಾಟಕ ಮಾವ ನನ್ನ ನೋಡ್ತಾನು ನಾಟಕ ಮಾವ ಕಮಾವು ಸೈಲ ಉಸಿರು ಸೈಲ ಕಮಾವು ಸೈಲ ಉಸಿರು ಸೈಲ ಮಗುದೈ ರಿಕ್ಷಬಲ ಅವಟ್ಟು ಮತ್ತು ಮಗುದೈ ರಿಕ್ಷಬಲ ಮಗುದೈ ರಿಕ್ಷಬಲ ಅವಟ್ಟು ಮತ್ತು ಮಗುದೈ ರಿಕ್ಷಬಲ ಪ್ರೀತಿಯ ಪಾರು ಕುಡಿಸಿಗಿದಾರು ಪ್ರೀತಿಯ ಪಾರು ಕುಡಿಸಿಗಿದಾರು ಬಾದುಂದ ದಾಟೆ ಹೋದ ಮದಿವಗಿ ಕುಂತ ಗಂಡನ ಕಾರು ಬನ ಬನ ಅನ್ನ ಸೈತ ದಿನ ಬಂದ ನೀರ ತುಂಬೋರು ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ ಎಡಗಾಲ ಇಟ್ಟ ಹಾದಿ ಲವ್ವರ ಕರ್ಕೊಂಡು ಹೋದ ಗಾಡಿಯ ಮೇಲೆ ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮೇಲೆ ಲವ್ವರ ಕರ್ಕೊಂಡು ಹೋದ ಗಾಡಿಯ ಮೇಲೆ ನಿಮ್ಮಪ್ಪ ಊರಿಗೆ ಸೌಕಾರ ನಿನ್ನ ಪ್ರೀತಿಗನ ದಿಲ್ದಾರ ಊರೂರ ತಿರುಗೋ ಡ್ರೈವರ ಎಂತೆಂತ ಹುಡುಗರು ನೋಡತಾರ ನೀವು ದುಡ್ಡಿಗೆ ಮಾಡಿದ ಪ್ರೀತಿ ಅದೆಲ್ಲ ಗಂಡಗ ಗರತಿ ನೀವು ದುಡ್ಡಿಗೆ ಮಾಡಿದ ಪ್ರೀತಿ ಅದೆಲ್ಲ ಗಂಡಗ ಗರತಿ ಹೇ ಎಡಗಾಲ ಗಿಟ್ಟ ಹೋಗಿ ನನ್ನ ಎದಿ ಮ್ಯಾಲ ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ ಎಡಗಾಲ ಗಿಟ್ಟ ಹೋಗಿ ನನ್ನ ಎದಿ ಮ್ಯಾಲ ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನತನ ನರಕವ ಅವರತಿ ನಂತರ ತೆರೆದಿರುತ್ತಾಳ ಅವರ ಮನೆಯ ಬಾಗಿಲ ಅಂಬಾನೈ ಹುಡುಗ ನೆನಪಿಗೆ ಬರುತ್ತಾನ ಒಮ್ಮಿನಾಗೆ ಇದ್ದರು ನನ್ನ ಕೈ ಮಾಡಿ ಕರಿತಾನ ವಾಟಿಕ ಶಾಂಪೂ ಮಸ್ತ ನಿನ್ನ ಗಿಂಡಿ ಸರ್ಗ ಮುಚ್ಚಿಕೊಂಡಿ ಗಿಂಡಿ ಕೊಟ್ಟ ಬಿಡಿಸಬಾರ ನಮ್ಮ ತಂಡಿ ಸ್ವಲ್ಪ ಸರ್ಗ ಸರ್ಸ ಸ್ವಲ್ಪ ಸರ್ಗ ಸರ್ಸ ಸ್ವಲ್ಪ ಸರ್ಗ ಸರ್ಸ ನೋಡತ್ತೇನ ಹುಡುಗಿ ನಿನ್ನ ಹೊಳಗಿನ ಗಿಂಡಿ ಅರಿಯದ ಹುಡುಗಿ ನೀನು ಹುಡುಗಿಯಂಗ ಮುಸುಕಾಕಿಕೊಂಡಿ ಸ್ವಲ್ಪ ಸರ್ಗ ಸರ್ಸ ನೋಡತ್ತೇನ ಹುಡುಗಿ ನಿನ್ನ ಹೊಳಗಿನ ಗಿಂಡಿ ಅರಿಯದ ಹುಡುಗಿ ನೀನು ಹುಡುಗಿಯಂಗ ಮುಸುಕಾಕಿಕೊಂಡಿ ಹೊಡಿದ್ರು ಯಪ್ಪ ನನ್ನ ಕುಡಿಗೆ ಹೊಡಿದ್ರು ಯಪ್ಪ ಹೊಡಿತು ಬೇಸಾಗ ನಿಂದು ಬಡಿಸಿ ಅಷ್ಟು ಸೂರಂಗ ಮಾಡಿದಲ್ಲ ತಟ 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 ಇದನ್ನ ನೆಕ್ಕೋರ್ ಯಾರು ನೆಕ್ ನೀನ ಬಿರ್ಸಿಗೆ ನೀ ಹದಿ ನಾ ಯಾಕೆ ನೆಕ್ಬೇಕು ನಂದು ನೀ ನೆಕ್ಬೇಕು ಸೂರ್ಯ ಐತ್ ನೋಡಿ ಈಗ ನೆಕ್ಕಿದ್ರೆ ಬಿರ್ಸಿಗರ ಬರ್ತೀವಿ ಒಂದಿಟ್ಟು ಏ ಯಾವನ ನಿಮ್ ಮುಡ್ದಾರ ಹಳೆ ಮುಡ್ದಾರ ಯಾಕ ಎದ್ರಿಬ್ರು ಹೆಂಗಸರು ಕಾಣದಲ್ಲಿ ನಿನ್ನ ಕಣ್ಣಾಗ ಮಗನ ಸಣ್ಣಲ್ಲಾಡಿ ಹರಿದ ಕೈಯಾಗ ಕೊಡ್ತೀನಿ ಮತ್ತ ಈ ಸೊಣ್ಣದ ಲಾಡ್ಯಾರ ಹರಿ ಕಡೆಗೆ ಜಂಪ್ ಇದ್ರದಾರ ಬುಂಡ್ಯಾರ ಹರಿ ಈ ಕಡೆಗೆ ಜಂಪರ್ ಹಾಕೊಂಡು ಓಡಾಡ್ರಿ ನೋಡ್ರಿ ಆದ್ರೆ ಮಾತ್ರ ನನ್ನ ಪೆಪ್ಸಿ ಮಾತ್ರ ಕುಡಿಬೇಕು ನೋಡ ನೀನು ಅವ್ವ ನನ್ನ ಸೂರು ಸುಬೇದಾರ ಅಲ್ಲ ನಿನ್ನ ಗಾಡ್ಯಾಗ ಒಂದು ಚಂದಾಗ ಪ್ಯಾಸೆಂಜರ್ ಇಲ್ಲ ಎಷ್ಟ್ ನಾಟಕ ಮಾಡ್ತೀನಿ ನೀನರ ಅಂತೀನಿ ನಿನ್ನಂತಕ್ಕೆ ಕುಂದರ್ಸ್ಕೊಂಡು ಈ ಜಾತ್ರೆಯಾಗ ರಂಗನಾಥ ಗುಡಿ ಜಾತ್ರೆ ಮುಂದೆ ಓಡಾಡ್ಬೇಕಂತೇನೋ ರೆಡಿ ಅದೇನು ಮತ್ತ ಹಾ ನಾನು ರೆಡಿ ಅದೀನಿ ಅಂದ್ರ ನೀ ನನ್ನ ಸುಳ್ಳು ಸುಂದ್ರ
ನಾನ ಬರ್ಪೇನ್ ಡಬ್ಬಿ ಮಾಡು ಮಾಲಕ ಬರ್ರಿ ಬರ್ರಿ ಅಕ್ಕ ಓ ತಂಗಿಯರೇ ನೀವೇನ್ರಿ ಮಾಲಕ್ರ ಹಂಗಾದ್ರ ಮತ್ತ ನಾ ಇವತ್ತು ನಿಮ್ ಜೋಡಿ ಬರ್ಲೇರಿ ಶರಿ ಪೇ ಏನು ನಮ್ ಜೋಡಿ ಬರ್ತೀನಿ ಊಟಕ್ಕೆ ಏನ್ ರೆಡಿ ಮಾಡಿ ಮತ್ತ ಅದನ್ನ ಹೇಳು ನಿಮಗೆ ಏನ್ ಬೇಕು ಹೇಳ್ರಿ ಎಲ್ಲ ಐತಿ ನಮ್ ಕಡೆ ನಮ್ಮ ಚುಂಚು ಬೇಕು ಪಾವ್ ಬೇಕು ನಿಮ್ಗೆ ಯಾವ್ದವ್ರಿ ಹೇಳ್ರಿ ನೋಡ್ರಿ ನಮ್ ಕಡೆ ಬೋಬೋ ಬಿರಿಯಾನಿ ಐತಿ ಹೌನ್ರಿ. ಎಲ್ಲ ಐತಿ ನಿಮ್ಗೆ ಯಾವ್ದು ಬೇಕು ಪಟಾಪಟ ಹೇಳ್ರಿ ಸಟ್ನ ಕೊಟ್ಟು ಬಿಡ್ತೀನಿ ಅಷ್ಟ್ ಮಾಡ್ರಿ ಬಡ ಬಡ ತೊಗೊಂಬರ್ರಿ ಅಲ್ಲಿ ನಿಂತಿರ್ತೀವ್ರಿ ಕ್ರಾಸಿಗೆ ಬಂದ್ ಅಲ್ಲೇ ಕೊಟ್ಬಿಡ್ರಿ ಹುರುಪ್ನಾಗ ಜಾಡ್ಸ 16 ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಎಂತಾಳ ಪ್ರೀತಿಯ ಪದಕ ಮೊದಲ ಜವರಿ ಮನಕ ಬಂದರ ಬಾಹೊಮ್ಮೆ ಕನಕ ಈ ಮೊದಲ ಜವರಿ ಮನಕ ಬಂದರ ಬಾಹೊಮ್ಮೆ ಕನಕ